ಕಡಿವಾಣ ಇರುತ್ತೆ. ಯಾಕೆ ಹೇಳಿ, ಈ ಸಮಾಜ ಪುರುಷ ಪ್ರಧಾನವಾದದ್ದಲ್ವೇ? ಇಂಥದರಲ್ಲೂ ಒಂದು ಹೆಣ್ಣು ತನ್ನ ತಂದೆಯ ನಿರುತ್ಸಾಹದ ನಡುವೆಯೂ ತನ್ನ ಕಲೆಯಾದ ನೃತ್ಯಕ್ಕೆ ಜೀವ ತುಂಬಲು ಹೊರಡುತ್ತಾಳೆ. ನೀನು ನನ್ನ ಇಷ್ಟದ ಡ್ಯಾನ್ಸ್ಗೆ ಪ್ರೋತ್ಸಾಹ ಕೊಟ್ಟೆ. ಇವಾಗ ನಾನು ಪ್ರತಿಭೆನ ದೊಡ್ಡ ಮಟ್ಟದಲ್ಲಿ ತೋರಿಸೋಕೆ ನನಗೊಂದು ಅವಕಾಶ ಸಿಕ್ಕಿದೆ. ಆದರೆ ಇದನ್ನು ಅಪ್ಪಂಗೆ ಹೇಳದೇ ಇರೋಕ್ಕಾಗಲ್ಲ. ಅದಕ್ಕೆ ಅಪ್ಪಂಗೆ ಹೇಳ್ತೀನಿ. ಸರಿ, ನೀನು ಇಷ್ಟದ ಹಾಗೆ ಮಾಡು. ಅಪ್ಪ, ನನಗೆ ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. ಮಾಡ್ತೀನಪ್ಪ. ಎಷ್ಟೇ ಹೇಳ್ಬೇಕು ನಿಮ್ಗೆ, ಹೆಣ್ಮಕ್ಳಿಂದೆಲ್ಲ ನೃತ್ಯ ನಾಟಕ ಅಂತ ಹೇಳಿ ಹೊಸ್ತು ದಾಟಿ ಹೊರಗೆ ಹೋಗ್ಬಾರ್ದು ಅಂತ ನಿಮ್ಗೆ ಅರ್ಥ ಆಗೋದಿಲ್ವಾ? ಕಾಲ ಕೆಟ್ಟಿದೆ. ನಿಮ್ ಕೆಲಸ ಏನಿತ್ತು ಮನೆ ಒಳಗೆ, ಹೊರಗಲ್ಲ. ಬಿದ್ದಿದ ಮನೆ. ನೀನ್ ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪು. ಅಳ್ಬೇಡ ಮಕ್ಕಳೇ, ಹೆಣ್ಣಿಗೂ ಸಾಧಿಸೋ ಹಕ್ಕಿದೆ. ನನ್ನ ಅಪ್ಪ ಅಮ್ಮ ನನ್ನ ಕನಸನ್ನ ಚೂಟ್ ಹಾಕಿದ ಹಾಗೆ ನಾನು ನಿನ್ನ ಕನಸಿಗೆ ಅಡ್ಡಿ ಮಾಡಲ್ಲ. ಎಲ್ಲರಿಗೂ ನಿನ್ನ ಸಾಧನೆ ಮೂಲಕ ಉತ್ತರ ಕೊಡು. ನಿನ್ನ ಕನಸನ್ನ ಬೆನ್ನತ್ತಿ ಹೋಗು. ಹೇಗೆ ಏನಾಯ್ತು? ನಾನು ಡ್ಯಾನ್ಸ್ ಮಾಡೋದು ಅಪ್ಪಂಗೆ ಇಷ್ಟ ಇಲ್ಲ. ಅವ್ರಿಗೆ ಹೆಣ್ಣು ಮನೆ ಬಿಟ್ಟು ಅವ್ರ ಕನಸಿನ ಕಡೆ ಹೋಗ್ಬಾರ್ದು. ನಾನು ಅವ್ರಿಗೆ ಇಷ್ಟ ಇಲ್ಲದಿದ್ರು ಈ ಡ್ಯಾನ್ಸ್ ಮಾಡ್ತಿದ್ದೀನಿ. ನೀನು ಸರಿಯಾಗಿ ಮಾಡಿದ್ಯಾ. ನಿನ್ನ ಥರ ಇರೋ 1000 ಹೆಣ್ಮಕ್ಳಿಗೆ ನೀನು ಮಾದರಿ ಆಗಬೇಕು. ನಿನ್ನ ಕನಸನ್ನ ನನಸು ಮಾಡ್ಕೋಬೇಕು. ಹೌದು, ನನ್ನ ಕನಸನ್ನ ನಾನು ನನಸು ಮಾಡ್ಕೋತೀನಿ. ನಾನು ಸಾಧಿಸಿ ನಂತರ ಅಪ್ಪನ ತಿರಸ್ಕಾರಕ್ಕೆ ಒಳಗಾಗಿರೋ ಹೆಣ್ಮಕ್ಳಿಗೆ ಮಾದರಿ ಆಗ್ತೀನಿ.
ಕ್ಷಮಿಸ್ಬಿಡು. ನೀನು ಹೆಣ್ಣು ಅನ್ನೋ ಕಾರಣಕ್ಕೆ ನಿನ್ನ ತುಂಬಾ ಕೀಳಾಗಿ ನೋಡ್ಬಿಟ್ಟೆ. ನಿನ್ನ ಆಸೆಗೆ ಕನಸಿಗೆ ನಾನು ಬೆಲೆನೇ ಕೊಡಲಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ. ನಿನ್ನಲ್ಲಿ ಇಷ್ಟೊಂದು ಪ್ರತಿಭೆ ಇರೋದು ನನಗೆ ತಿಳಿಯಲೇ ಇಲ್ಲ. ನನ್ನ ತಪ್ಪು ನನಗೆ ಇವಾಗ ಅರ್ಥ ಆಯ್ತು. ಓ ಸಮಾಜವೇ, ನೀವು ನನ್ನ ತರ ಈ ತಪ್ಪು ಮಾಡಬೇಡಿ. ಹೆಣ್ಣು ಗಂಡು ಅನ್ನೋ ಭೇದ ಭಾವ ಮಾಡಿ ನಿಮ್ಮ ಮಕ್ಕಳ ಆಸೆ ಕನಸನ್ನು ಕೊಂದು ಹಾಕಬೇಡಿ. ಹೆಣ್ಣು ಯಾರಿಗೂ ಕಡಿಮೆ ಇಲ್ಲ. ಅವರಿಗೂ ಗಂಡಿನಷ್ಟೇ ಈ ಸಮಾಜದಲ್ಲಿ ಬಾಳುವ ಹಕ್ಕಿದೆ. ನೀವು ನಿಮ್ಮ ಮಗಳ ಕನಸಿಗೆ ಬೆನ್ನು ಕೊಡಿ. ಅವಳು ಕೊನೆ ತನಕ ನಿಮ್ಮ ಜೀವನಕ್ಕೆ ಹೆಗಲು ಕೊಡ್ತಾಳೆ. ಹೆಣ್ಣೆಂದು ಜರಿಯದಿರಿ. ಹೆಣ್ಣು ಹೆಮ್ಮರದಷ್ಟು ಶಕ್ತಳು. ಹೆಣ್ಣೆಂದು ಗೌರವಿಸಿ. ನಿಮಗೆ ಹೆಗ್ಗಳಿಕೆ ತರುವುದು. ಸುಂದರವಾಗಿ ನೃತ್ಯ ಮಾಡಿರುವಂತ